ಹೆಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್. ತುಂಬ ದಿನದಿಂದ ನನಗೆ ಬರ್ತಾ ಇದ್ದಿದ್ದು ಒಂದೇ ಪ್ರಶ್ನೆ ಏನು ಅಂತ ಅಂದರೆ, ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಹೌಸ್ ಹೆಲ್ಪ್ನ ರೀಪ್ಲೇಸ್ ಮಾಡುತ್ತಾ? ಇವತ್ತು ನಾನು ಒಂದು ರೋಬೋ ವ್ಯಾಕ್ಯೂಮ್ ಕ್ಲೀನರ್ನ ರಿವ್ಯೂ ಮಾಡ್ತಾ ಕೊನೆಯಲ್ಲಿ ನಾನು ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಎಲ್ಲ ನೋಡಿ ಕಂಪೇರ್ ಮಾಡಿ ಫೈನಲ್ ವರ್ಡಿಕ್ಟ್ ಹೇಳ್ತೀನಿ, ಹೌಸ್ ಹೆಲ್ಪ್ನ ರೋಬೋ ವ್ಯಾಕ್ಯೂಮ್ ಕ್ಲೀನರ್ ರೀಪ್ಲೇಸ್ ಮಾಡುತ್ತೋ ಇಲ್ವೋ ಅಂತ. ಸೊ ತಡ ಮಾಡದೆ ಈ ವ್ಲಾಗ್ನ ಶುರು ಮಾಡೋಣ. ಇದು ILIFE ಅವರ T10 ರೊಬೋಟಿಕ್ ವ್ಯಾಕ್ಯೂಮ್ ಆ್ಯಂಡ್ ಮಾಪ್ ವಿತ್ ಸೆಲ್ಫ್ ಎಂಪ್ಟಿಯಿಂಗ್ ಸ್ಟೇಷನ್. ರೋಬೋ ವ್ಯಾಕ್ಯೂಮ್ ಕ್ಲೀನರು ನಮ್ಮ ಇಡೀ ಮನೇನ ಕ್ಲೀನ್ ಮಾಡುತ್ತೆ, ಕಸ ಗುಡಿಸೋದ್ರ ಜೊತೆ ನೆಲನೂ ಒರೆಸುತ್ತೆ. ಹೇಗೆ ಕೆಲಸ ಮಾಡುತ್ತೆ, ಅದನ್ನು ನಾವು ಹೇಗೆ ಯೂಸ್ ಮಾಡಬೇಕು ಎಲ್ಲನೂ ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಮಾರ್ಕೆಟಲ್ಲಿ ಈಗ ನೂರಾರು ರೋಬೋ ವ್ಯಾಕ್ಯೂಮ್ ಕ್ಲೀನರ್ಸ್ ಅವೈಲೇಬಲ್ ಇದೆ. ಅದರಲ್ಲಿ ನನಗೆ ಇದು ತುಂಬ ಇಷ್ಟ ಆಗಿದ್ದು ಯಾಕೆ ಅಂದರೆ ಮೇನ್ಲಿ 3 ಕಾರಣಗಳಿಂದ. ಒಂದು, ಇದು ಒನ್ ಆಫ್ ದ ಟ್ರಸ್ಟೆಡ್ ಬ್ರ್ಯಾಂಡ್ಸ್ ಇನ್ ಇಂಡಿಯಾ. ಎರಡನೇದು, ಇದ್ರದ್ದು ಫೀಚರ್ಸು ಮತ್ತು ಟೆಕ್ನಾಲಜಿ ಎರಡೂ ಫುಲ್ ಲೇಟೆಸ್ಟ್ ಇದೆ, ಬೆಸ್ಟ್ ಇನ್ ದ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಮೂರನೇ ಕಾರಣ ಏನು ಅಂತಂದರೆ, ಇದನ್ನು ನಾವು ತುಂಬ ಚೆನ್ನಾಗಿ ಕಸ್ಟಮೈಸ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ನಮ್ಮ ಮನೇಲಿ ಈಗ ಕಾರ್ಪೆಟ್ ಇದೆ ಅಂತ ಅಂದರೆ ಕಾರ್ಪೆಟ್ ಮೇಲೆ ನೆಲ ಒರೆಸ್ಬಾರ್ದು, ಬರೀ ಕಸ ಅಷ್ಟೇ ಗುಡಿಸ್ಬೇಕು, ವ್ಯಾಕ್ಯೂಮ್ ಅಷ್ಟೇ ಮಾಡಬೇಕು. ಸೊ ನಾನು ಕಾರ್ಪೆಟ್ ಏರಿಯಾನ ಮ್ಯಾಪಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಅಲ್ಲಿ ಮಾಪ್ ಮಾಡಬಾರ್ದು ಅಂತ ನಾನು ಏನಾದರೂ ರೋಬೋಟಿಗೆ ಇನ್ಸ್ಟ್ರಕ್ಟ್ ಮಾಡಿದ್ರೆ ಅದು ಅಲ್ಲಿ ಮಾಪ್ ಮಾಡೋದಿಲ್ಲ, ಬರೀ ವ್ಯಾಕ್ಯೂಮ್ ಮಾಡ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಮನೇಲಿ ಚರಿತು ಆಟಾಡೋ ಜಾಗದಲ್ಲಿ ಯಾವಾಗಲೂ ಆಟ ಸಾಮಾನು ಬಿದ್ದಿರುತ್ತೆ, ಆ ಜಾಗದಲ್ಲಿ ಮಾಪು ಡಸ್ಟು ಲೇಟಾಗಿ ಮಾಡ್ಕೋಬೋದು, ಆಮೇಲೆ ಮಾಡ್ಕೋಬೋದು ಅಂತ ಇದ್ದರೆ ನಾವು ಆ ಏರಿಯಾನ ಮಾರ್ಕ್ ಮಾಡಿ ಅಲ್ಲಿ ನೀವು ವ್ಯಾಕ್ಯೂಮು ಮಾಪು ಎರಡೂ ಮಾಡೋದು ಬೇಡ ಅಂತ ಇನ್ಸ್ಟ್ರಕ್ಟ್ ಮಾಡಿದ್ರೆ ರೋಬೋಗೆ, ಅದು ಅಲ್ಲಿ ಮಾಪು ಡಸ್ಟು ಮಾಡ್ಕೊಳ್ಳೋದಿಲ್ಲ. ಇದಿಷ್ಟು ಬರೀ ಎಕ್ಸಾಂಪಲ್ಸ್ ಅಷ್ಟೇ. ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋದರೆ ನಿಮ್ಗೆ ಅನಿಸುತ್ತೆ ನಾವು ಎಷ್ಟು ಚೆನ್ನಾಗಿ ಇದನ್ನು ಕಸ್ಟಮೈಸ್ ಮಾಡಿ ಯೂಸ್ ಮಾಡ್ಕೋಬೋದು ಅಂತ. ಮೊದಲಿಗೆ ಇದನ್ನು ಅನ್ಬಾಕ್ಸ್ ಮಾಡೋಣ, ಒಳಗಡೆ ಏನೇನು ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಇದರಲ್ಲಿ ಒಂದು ಯೂಸರ್ ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ. ಹಾಗೆ ಇದು ರೋಬೋಟಿಕ್ ವ್ಯಾಕ್ಯೂಮ್ ಕ್ಲೀನರ್, ಇದು ಮಾಪ್ ಪ್ಯಾಡ್ ಅಟ್ಯಾಚ್ಮೆಂಟ್, ಇದು ಹೆಪಾ ಫಿಲ್ಟರ್, ಹಾಗೆ ಕ್ಲೀನಿಂಗ್ ಬ್ರಷ್. ಒಟ್ಟು 4 ಸೈಡ್ ಬ್ರಷಸ್ ಕೊಟ್ಟಿದ್ದಾರೆ, 2 ಯೂಸ್ ಮಾಡೋಕ್ಕೆ 2 ಎಕ್ಸ್ಟ್ರಾ ಒಂದು ಮಾಪ್ ಕ್ಲಾತ್ ಕೂಡ ಕೊಟ್ಟಿದ್ದಾರೆ. ಇದು ಚಾರ್ಜಿಂಗ್ ಕಮ್ ಸೆಲ್ಫ್ ಎಂಪ್ಟಿಯಿಂಗ್ ಸ್ಟೇಷನ್, ಇದ್ರ ಜೊತೆ ಕೇಬಲ್ ಕೂಡ ಅಟ್ಯಾಚ್ ಆಗಿದೆ. ಈ ಯೂಸರ್ ಮ್ಯಾನ್ಯುಯಲ್ ಜೊತೆ ಇನ್ನೊಂದು ಅಡಿಷ್ನಲ್ ಡಸ್ಟ್ ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಇದಿಷ್ಟು ಬಾಕ್ಸಲ್ಲಿ ಬಂದಂಥ ಎಕ್ವಿಪ್ಮೆಂಟ್ಸು. ಈ ವ್ಯಾಕ್ಯೂಮ್ ಕ್ಲೀನರು ಲೇಟೆಸ್ಟ್ ಲಿಡಾರ್ ನ್ಯಾವಿಗೇಷನ್ ಟೆಕ್ನಾಲಜಿ ಯೂಸ್ ಮಾಡಿ ನಿಮ್ಮ ಇಡೀ ಮನೇನ ಸ್ಕ್ಯಾನ್ ಮಾಡಿ ಅದರದ್ದೇ ಆದ ಒಂದು ಆ್ಯಕ್ಯುರೇಟ್ ಮ್ಯಾಪ್ನ ಪ್ರಿಪೇರ್ ಮಾಡ್ಕೊಳ್ಳುತ್ತೆ. ನಿಮ್ಮ ಮನೆಯ ಯಾವುದೇ ಕಾರ್ನರು ಕೂಡ ಬಿಡೋದಿಲ್ಲ. ಇದು ಸೋಫಾ ಕೆಳಗೆ, ಬೆಡ್ ಕೆಳಗೆ ಹೋಗಿ ಮ್ಯಾಪ್ನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಇದರ ಸ್ಟ್ರಾಂಗ್ ಸಕ್ಷನ್ ಪವರ್ನ ಯೂಸ್ ಮಾಡಿ ಮೈನ್ಯೂಟ್ ಡಸ್ಟ್ ಪಾರ್ಟಿಕಲ್ಸ್ನು ಕೂಡ ಇದು ಚೆನ್ನಾಗಿ ವ್ಯಾಕ್ಯೂಮ್ ಮಾಡ್ಕೊಳ್ಳುತ್ತೆ. ಹಾಗೆ ಇದರ ವೈ ಶೇಪ್ ಮಾಪಿಂಗ್ ಏನಿದೆ ಪ್ಯಾಟರ್ನು, ಅದು ತುಂಬ ಎಫಿಷಿಯೆಂಟಾಗಿ ಮಾಪ್ ಕೂಡ ಮಾಡ್ಕೊಳ್ಳುತ್ತೆ. ಇದು ಹಾರ್ಡ್ ವುಡ್ ಮೇಲೆ, ಕಾರ್ಪೆಟ್ ಮೇಲೆ, ಟೈಲ್ಸ್ ಮೇಲೆ, ಮಾರ್ಬಲ್ಸ್ ಮೇಲೆ, ಎಲ್ಲ ಫ್ಲೋರಿಂಗ್ ಮೇಲೂ ಯೂಸ್ ಮಾಡ್ಬೋದು. ಇದರಲ್ಲಿರೋ ಕ್ಲಿಫ್ ಸೆನ್ಸರ್ಸು ಇದು ಯಾವುದೇ ಹೈಟಿಂದ ಬೀಳದೆ ಇರೋ ಥರ ನೋಡ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಬಾಲ್ಕನಿಯಿಂದಾಗಲಿ ಸ್ಟೇರ್ಸಿಂದಾಗಲಿ ಆಕ್ಸಿಡೆಂಟಲಿ ಎಲ್ಲೂ ಬೀಳೋದಿಲ್ಲ. ಈಗ ಇದನ್ನು ಫಸ್ಟ್ ಟೈಮ್ ಹೇಗೆ ಅಸೆಂಬಲ್ ಮಾಡಿ ಇನ್ಸ್ಟಾಲ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟಿಗೆ ಇಲ್ಲಿ ಮೇಲೆ ಕೊಟ್ಟಿರೋಂಥ 2 ಫೋಮ್ ಸ್ಟ್ರಿಪ್ಸ್ನ ರಿಮೂವ್ ಮಾಡಬೇಕು. ವೇರ್ ರೆಸಿಸ್ಟೆನ್ಸ್ ಟೈರ್ ಮತ್ತು ಮೇನ್ ಬ್ರಷ್ 2 ಆಲ್ರೆಡಿ ಇನ್ಸ್ಟಾಲ್ಡ್ ಇದೆ. 2 ಸೈಡ್ ಬ್ರಷಸ್ನ ನಾವು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಅದು ತುಂಬ ಈಸಿ, 2 ಮೇಲೂ ಕಲರ್ ಕೂಡ ಕೋಆರ್ಡಿನೇಟೆಡ್ ಇದೆ, ಲೆಫ್ಟ್ ರೈಟ್ ಅಂತ ಕೂಡ ಬರೆದಿರ್ತಾರೆ. ಅದನ್ನು ಅದರ ಜಾಗಕ್ಕೆ ಹಾಕಿ ಪ್ರೆಸ್ ಮಾಡಿದ್ರೆ ಸಾಕು, ಲಾಕ್ ಆಗಿಬಿಡುತ್ತೆ. ಇದು 2-in-1 ಫೀಚರ್ ಇರೋದ್ರಿಂದ ಮಾಪ್ ಮತ್ತು ವ್ಯಾಕ್ಯೂಮು ಇದೇ ಟ್ಯಾಂಕಲ್ಲಿ ಒಂದು ಕಡೆ ಡಸ್ಟ್ ಕಲೆಕ್ಟ್ ಆಗುತ್ತೆ, ಇನ್ನೊಂದು ಕಡೆ ನಾವು ವಾಟರ್ ಕೂಡ ಫಿಲ್ ಮಾಡೋಕ್ಕೆ ಅವರು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಹೆಪಾ ಫಿಲ್ಟರ್ ಇದೆ, ಸ್ಪಾಂಜ್ ಫಿಲ್ಟರ್ ಇದೆ ಮತ್ತು ಒಂದು ಪ್ರೈಮರಿ ಫಿಲ್ಟರ್ ಇದೆ. ನೀವು ಮಾಪ್ ಮಾಡೋ ಹಾಗಿದ್ರೆ ಇದರಲ್ಲಿ ಟ್ಯಾಂಕಲ್ಲಿ ನೀವು ಫಿಲ್ಟರ್ಡ್ ವಾಟರ್ ಅಥವಾ ಡ್ರಿಂಕಿಂಗ್ ವಾಟರ್ನ ಫಿಲ್ ಮಾಡಿಬಿಟ್ಟು ಮಾಪ್ ಪ್ಯಾಡ್ನ ಅಟ್ಯಾಚ್ ಮಾಡಿಬಿಟ್ಟು ಮಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ನಿಮಗೆ ಬೇಡ ಅಂದರೆ ಮಾಪ್ ಪ್ಯಾಡ್ ಅಟ್ಯಾಚ್ಮೆಂಟ್ನ ರಿಮೂವ್ ಮಾಡಿ ಜಸ್ಟ್ ವ್ಯಾಕ್ಯೂಮಿಗೆ ಮಾತ್ರನೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಕೂಡ ಅಟ್ಯಾಚ್ ಮಾಡೋದು, ಡಿಟ್ಯಾಚ್ ಮಾಡೋದು ತುಂಬಾ ಈಸಿ. ವೆಲ್ಕ್ರೋ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ 2 ಬಟನ್ಸ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿ ರಿಮೂವ್ ಮಾಡಿದ್ರೆ ಈಸಿಯಾಗಿ ರಿಮೂವ್ ಆಗುತ್ತೆ. ಇಲ್ಲಿರುವಂಥ 3 ಆ್ಯಂಟಿ ಕೊಲಿಷನ್ ಸೆನ್ಸರ್ಸು ಈ ವ್ಯಾಕ್ಯೂಮ್ ಕ್ಲೀನರ್ ಯಾವುದಕ್ಕೂ ಡಿಕ್ಕಿ ಹೊಡೆದೇ ಇರೋ ಥರ ನೋಡ್ಕೊಳ್ಳುತ್ತೆ.
ಈಗ ಇಲ್ಲಿ ಹೋಮ್ ಬಟನ್ ಮತ್ತು ಪವರ್ ಬಟನ್ ಕೊಟ್ಟಿದ್ದಾರೆ. ಪವರ್ ಬಟನ್ನ 3 ಸೆಕೆಂಡ್ಸ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ವ್ಯಾಕ್ಯೂಮ್ ಕ್ಲೀನರ್ ಆನ್ ಆಗುತ್ತೆ. ಯೂಸ್ ಮಾಡೋಕ್ಕೂ ಮುಂಚೆ ಇದನ್ನು ಅಪ್ ಟು 4 to 5 hours ಚಾರ್ಜ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಚಾರ್ಜ್ ಆಗುತ್ತೆ. ಇದನ್ನು ನಾವು ಫೋನಿಗೆ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಐಲೈಫ್ ಕ್ಲೀನ್ ಅನ್ನೋ ಆ್ಯಪ್ನ ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರಿಂದ ಇನ್ಸ್ಟಾಲ್ ಮಾಡಿಕೊಂಡು ಲಾಗಿನ್ ಆಗಬೇಕಾಗತ್ತೆ. ನಿಮ್ಮ ಡೀಟೇಲ್ಸ್ನ ಕೊಟ್ಟು ಲಾಗಿನ್ ಆಗಿ OTP ಕೇಳುತ್ತೆ, ಹಾಕಿದ್ರೆ ಆಯಿತು. ಈಗ ವೈಫೈ ಕೂಡ ಕನೆಕ್ಟ್ ಮಾಡಿದ್ದಾದಮೇಲೆ ವ್ಯಾಕ್ಯೂಮ್ ಕ್ಲೀನರ್ ಈಸ್ ರೆಡಿ ಟು ಯೂಸ್. ಈಗ ನೋಡಿ, ವ್ಯಾಕ್ಯೂಮ್ ಕ್ಲೀನರ್ ಅದಾಗದೆ ಮನೆಯ ಪ್ರತಿಯೊಂದು ಕಾರ್ನರ್ಗೂ ಹೋಗಿ ಒಂದು ಮ್ಯಾಪ್ ಕ್ರಿಯೇಟ್ ಮಾಡ್ಕೋತಾ ಇದೆ. ಇದು ಎಷ್ಟು ಇಂಟೆಲಿಜೆಂಟಾಗಿ ಸ್ಕ್ಯಾನ್ ಮಾಡುತ್ತೋ ಅಷ್ಟು ಇಂಟೆಲಿಜೆಂಟಾಗಿ ಮ್ಯಾಪ್ ಕ್ರಿಯೇಟ್ ಮಾಡುತ್ತೆ. ಎಷ್ಟು ಚೆನ್ನಾಗಿ ಮ್ಯಾಪ್ ಕ್ರಿಯೇಟ್ ಮಾಡುತ್ತೋ ನಿಮ್ಮ ಮನೆ ಅಷ್ಟೇ ಚೆನ್ನಾಗಿ ಕ್ಲೀನ್ ಕೂಡ ಆಗುತ್ತೆ. ಒಂದು ಫುಲ್ ಸೈಕಲ್ ಆದಮೇಲೆ, ಕ್ಲೀನ್ ಆದಮೇಲೆ ವಾಪಸ್ ಇದು ಚಾರ್ಜಿಂಗ್ ಸ್ಟೇಷನಿಗೆ ಬಂದು ಆಟೋಮೆಟಿಕ್ಕಾಗಿ ಈ ಸೆಲ್ಫ್ ಎಂಪ್ಟಿಯಿಂಗ್ ಸ್ಟೇಷನ್ನಲ್ಲಿ ಡಸ್ಟನ್ನೆಲ್ಲ ಎಂಪ್ಟಿ ಮಾಡುತ್ತೆ. ಈ ಬ್ಯಾಗಲ್ಲಿ ಆ ಡಸ್ಟ್ ಕಲೆಕ್ಟ್ ಆಗಿರುತ್ತೆ. ಈಗ ಆ್ಯಪಲ್ಲಿರುವಂಥ ಸ್ಪೆಷಲ್ ಫೀಚರ್ಸ್ನ ನೋಡ್ತಾ ಹೋಗೋಣ. ಮೊದಲಿಗೆ ರೂಮ್ ಎಡಿಟ್ ಅಂತ ಹೋದರೆ ಅಲ್ಲಿ ನೀವು ನಿಮ್ಮ ಮನೆಯ ಪ್ರತಿ ರೂಮನ್ನು ನೇಮ್ ಮಾಡಿ ಇಟ್ಕೋಬೋದು. ಕಿಚನ್, ಲಿವಿಂಗ್ ರೂಮ್, ಹೀಗೆ ಎಲ್ಲ ರೂಮ್ಸ್ ಕೂಡ ಈಗ ನೇಮ್ ಆಗಿ ರೆಡಿಯಾಗಿದೆ ವಿದಿನ್ ಸೆಕೆಂಡ್ಸ್. ಈಗ ನೀವು ಬೆಡ್ರೂಮಲ್ಲಿರೋ ಬಾತ್ರೂಮ್ನ ಸಪ್ರೇಟಾಗಿ ಒಂದು ರೂಮ್ ಥರ ಕನ್ಸಿಡರ್ ಮಾಡಬೇಕಂದ್ರೆ ಸ್ಪ್ಲಿಟ್ ಆಪ್ಷನ್ನ ಯೂಸ್ ಮಾಡಿ ಬೆಡ್ರೂಮ್ನ ಸ್ಪ್ಲಿಟ್ ಕೂಡ ಮಾಡ್ಕೋಬೋದು. ಇದರ ಕ್ಲೀನಿಂಗ್ ಮೋಡ್ ಮತ್ತು ಸಕ್ಷನ್ ಲೆವೆಲ್, ವಾಟರ್ ಲೆವೆಲ್ ಎಲ್ಲನೂ ನಾವು ಕಸ್ಟಮೈಸ್ ಮಾಡಿ ಸೆಟ್ ಮಾಡಿ ಇಟ್ಕೋಬೋದು. ನಾನು ಕ್ವಿಕ್ ಕ್ಲೀನಿಂಗ್ ಮೋಡ್ನ ಸೆಲೆಕ್ಟ್ ಮಾಡಿದ್ದೀನಿ, ಹಾಗೆ ಸಕ್ಷನ್ ಸ್ಪೀಡ್ನ ಎಕೋ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಈಗ ವಾಟರ್ ಲೆವೆಲ್ನ ನಾನು ಮೀಡಿಯಮ್ಗೆ ಸೆಟ್ ಮಾಡಿದ್ದೀನಿ. ಈಗ ಕ್ಲೀನಿಂಗ್, ಮಾಪಿಂಗ್ ಎರಡು ಸೈಮಲ್ಟೇನಿಯಸ್ ಆಗಿ ಆಗುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಿರೋ ಫೀಚರಲ್ಲಿ ಆರ್ಡರ್ ಅಂದರೆ ಸೀಕ್ವೆನ್ಸ್ನ ಸೆಟ್ ಮಾಡ್ಬೋದು. ಫಸ್ಟಿಗೆ ಯಾವ ರೂಮ್ ಕ್ಲೀನ್ ಮಾಡಬೇಕು, ಸೆಕೆಂಡ್ ಯಾವ ರೂಮ್ ಕ್ಲೀನ್ ಮಾಡಬೇಕು, ಥರ್ಡ್ ಯಾವ ರೂಮ್ ಕ್ಲೀನ್ ಮಾಡಬೇಕು ಅಂತ ಆ ಆರ್ಡರಲ್ಲೇ ಇದು ಕ್ಲೀನ್ ಮಾಡ್ತಾ ಹೋಗುತ್ತೆ. ಈ ಸೆಲೆಕ್ಟ್ ರೂಮ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಪ್ರತಿ ರೂಮ್ನೂ ನಾವು ಸಪ್ರೇಟಾಗಿ ಕಸ್ಟಮೈಸ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಡೈನಿಂಗ್ ಏರಿಯಾದಲ್ಲಿ ಊಟ ಮಾಡಿದಾಗ ಸ್ವಲ್ಪ ಕಸ ಜಾಸ್ತಿ ಬಿದ್ದಿರುತ್ತೆ, ಆ ರೂಮ್ನ 2 ಸಲ ಸ್ವೀಪ್ ಮಾಡ್ಕೊಳ್ಳಿ, 2 ಸಲ ಮಾಪ್ ಮಾಡ್ಕೊ ಅಂತ ನಾವು ವ್ಯಾಕ್ಯೂಮ್ಗೆ ಇನ್ಸ್ಟ್ರಕ್ಟ್ ಮಾಡ್ಬೋದು. ತಾಟ ಸಾಮಾನು ಹರಡ್ಕೊಂಡಿರೋ ಜಾಗನ ಕ್ಲೀನ್ ಮಾಡಬಾರ್ದು ಅಂದರೆ ಫಾರ್ಬಿಡ್ ಏರಿಯಾ ಅಂತ ಸೆಲೆಕ್ಟ್ ಮಾಡಿದ್ರೆ ಆ ಏರಿಯಾದಲ್ಲಿ ವ್ಯಾಕ್ಯೂಮ್ ಮಾಪ್ ಆಗಲಿ ಏನೂ ಮಾಡ್ಕೊಳ್ಳೋದಿಲ್ಲ. ಈ ಎಲ್ಲ ಕಸ್ಟಮೈಸಬಲ್ ಆಪ್ಷನ್ಸ್ನ ಫಾಲೋ ಮಾಡಬೇಕು ನಿಮ್ಮ ವ್ಯಾಕ್ಯೂಮ್ ಕ್ಲೀನರ್ ಅಂತ ಅಂದರೆ ಕಸ್ಟಮೈಸ್ ಮೋಡ್ನ ಯಾವಾಗಲೂ ಆನ್ ಇಟ್ಟಿರಬೇಕು. ಇನ್ನು ಪರ್ಟಿಕ್ಯುಲರ್ ಏರಿಯಾ ಮಾತ್ರ ಕ್ಲೀನ್ ಆಗಬೇಕು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಅಡುಗೆ ಎಲ್ಲ ಆದಮೇಲೆ ಕಿಚನ್ ಮಾತ್ರ ನೆಲ ಒರೆಸ್ಕೋಬೇಕು ಅಂತ ಅಂದರೆ, ಊಟ ಆದಮೇಲೆ ಡೈನಿಂಗ್ ಮಾತ್ರ ನೆಲ ಒರೆಸ್ಕೋಬೇಕು ಅಂದರೆ ಈ ವೈ ಶೇಪ್ ಕ್ಲೀನಿಂಗ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ವೈ ಶೇಪಲ್ಲಿ ನೆಲ ಒರೆಸ್ಕೊಳ್ಳುತ್ತೆ. ಈ ವೈ ಶೇಪ್ ಕ್ಲೀನಿಂಗ್ ಪ್ಯಾಟರ್ನ್ ಏನಿದೆ, ಸೇಮ್ ನಾವು ಹೇಗೆ ಕೈಯಲ್ಲಿ ನೆಲ ಒರೆಸ್ತೀವಲ್ಲ ಅದೇ ಪ್ಯಾಟರ್ನ್ ಫಾಲೋ ಮಾಡೋದ್ರಿಂದ ತುಂಬ ಎಫಿಷಿಯೆಂಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಝೋನ್ ವೈಸ್ ಕ್ಲೀನ್ ಮಾಡಬೇಕಾದ್ರೆ ನಾವು ಒಂದು ಝೋನ್ ಸೆಲೆಕ್ಟ್ ಮಾಡಿ ಓನ್ಲಿ ಸ್ವೀಪ್ ಅಥವಾ ಓನ್ಲಿ ಮಾಪ್ ಮತ್ತು ನಂಬರ್ ಆಫ್ ಟೈಮ್ಸ್ ಎಷ್ಟು ಮಾಡಬೇಕು ಅದು ಕೂಡ ಸೆಲೆಕ್ಟ್ ಮಾಡ್ಬೋದು. ಅದ್ರ ಜೊತೆ ಮ್ಯಾನ್ಯುಯಲ್ ನ್ಯಾವಿಗೇಷನ್ ಆಪ್ಷನ್ ಕೂಡ ಇದೆ. ನೀವು ಇದನ್ನು ಜಾಯ್ಸ್ಟಿಕ್ ಥರ ಯೂಸ್ ಮಾಡಿ ನ್ಯಾವಿಗೇಟ್ ಮಾಡ್ಬೋದು ವ್ಯಾಕ್ಯೂಮ್ ಕ್ಲೀನರ್ನ. ಈಗ ಟೈಮರ್ ಸೆಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಡೈಲಿ ಬೆಳಗ್ಗೆ 6 o'clock ಟೈಮರ್ ಸೆಟ್ ಮಾಡಿ ಮಲ್ಕೊಂಡ್ರೆ ನಂಬರ್ ಆಫ್ ಡೇಸ್ ಕೂಡ ಸೆಲೆಕ್ಟ್ ಮಾಡ್ಬೋದು. ನಂಬರ್ ಆಫ್ ಟೈಮ್ಸ್ ಎಷ್ಟು ಸತಿ ಸ್ವೀಪ್ ಮಾಪ್ ಮಾಡಬೇಕು ಅಂತ ಕೂಡ ಸೆಲೆಕ್ಟ್ ಮಾಡಿ ಮಲ್ಕೊಂಡ್ರೆ ನೀವು ಎದ್ದೇಳೋದ್ರೊಳಗೆ ಮನೆ ಕ್ಲೀನಾಗಿರುತ್ತೆ. ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ 2 ಟೈಮರ್ಸು, ಮಲ್ಟಿಪಲ್ ಟೈಮರ್ಸ್ ಕೂಡ ಸೆಟ್ ಮಾಡ್ಬೋದು. ಅದರ ಕೆಲಸ ಎಲ್ಲ ಮುಗ್ದಿದ ತಕ್ಷಣ ಅದಾಗದೆ ಅದರ ಚಾರ್ಜಿಂಗ್ ಸ್ಟೇಷನ್ಗೆ ವಾಪಸ್ ಹೋಗಿ ಸೆಲ್ಫ್ ಎಂಪ್ಟಿಯಿಂಗ್ ಸ್ಟೇಷನ್ ಒಳಗಡೆ ಡಸ್ಟನ್ನೆಲ್ಲ ಎಂಪ್ಟಿ ಮಾಡುತ್ತೆ. ಚಾರ್ಜ್ ಆಗೋವಾಗ, ಕ್ಲೀನ್ ಮಾಡೋವಾಗ ವಾಯ್ಸ್ ನೋಟಿಫಿಕೇಷನ್ಸ್ ಕೊಡ್ತಾ ಇರುತ್ತೆ ವ್ಯಾಕ್ಯೂಮ್ ಕ್ಲೀನರು. ಆ ಸೌಂಡ್ ಬರೋದು ಬೇಡ ಅಂತ ಅಂದರೆ ನಾವು ಡು ನಾಟ್ ಡಿಸ್ಟರ್ಬ್ ಅಥವಾ ಸ್ವಿಚ್ ಡಿಸ್ಟರ್ಬ್ ಅಂತ ಏನಿದೆ ಅದನ್ನು ಆಫ್ ಮಾಡಿಟ್ರೆ ವಾಲ್ಯೂಮ್ ಕೂಡ ಕಡಿಮೆ ಮಾಡ್ಕೋಬೋದು, ಬೇಕಂದರೆ ಮ್ಯೂಟ್ ಕೂಡ ಮಾಡ್ಕೋಬೋದು. ಸೈಲೆಂಟಾಗಿ ಅದ್ರ ಕೆಲಸ ಅದ್ರ ಪಾಡಿಗೆ ಮಾಡ್ಕೊಳ್ಳುತ್ತೆ. ನಾನು ಇಂದೋರ್ಗೆ ಮತ್ತು ಅಮೃತ್ಸರ್ಗೆ ಹೋದಾಗ ಟೈಮರ್ ಸೆಟ್ ಮಾಡಿ ಹೋಗ್ಬಿಟ್ಟಿದ್ದೆ. ಸೊ ಕಾರ್ತಿಕಿಗೆ ಯಾವುದೇ ರೀತಿಯಾದ ತೊಂದರೆ ಆಗಲಿಲ್ಲ. ನಿಮ್ಮ ಮನೆಯ ಯಾವುದೇ ಫ್ಯಾಮಿಲಿ ಮೆಂಬರು ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು, ಕನ್ವೀನಿಯೆಂಟಾಗಿ ಯೂಸ್ ಮಾಡ್ಬೋದು. ನೀವು ನಿಶ್ಚಿಂತೆಯಿಂದ ಎಲ್ಲಿ ಬೇಕಾದರೂ ಟ್ರಿಪ್ ಹೋಗಿ ಬರ್ಬೋದು. ಮನೆ ನೀವು ಬಂದಾಗೂ ಕೂಡ ಅದೇ ರೀತಿ ಕ್ಲೀನಾಗೇ ಇರುತ್ತೆ. ಮನೆ ಏರಿಯಾ 2500 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇದ್ದರೆ ರೋಬೋದು ಡಿಸ್ಚಾರ್ಜ್ ಆಗಿಬಿಟ್ಟು ಮಧ್ಯದಲ್ಲೇ ಆಫ್ ಆಗ್ಬೋದು. ಅದು ವಾಪಸ್ ಚಾರ್ಜಿಂಗ್ ಸ್ಟೇಷನ್ಗೆ ಹೋಗಿ ಮತ್ತೆ ಎಲ್ಲಿ ನಿಲ್ಲಿಸಿತ್ತೋ ಅಲ್ಲಿಂದನೇ ರೆಸ್ಯೂಮ್ ಮಾಡಬೇಕು ಅಂತ ಅಂದರೆ ಈ ಬ್ರೇಕ್ ಪಾಯಿಂಟ್ ಕಂಟಿನ್ಯೂಸ್ ಸ್ಕ್ಯಾನಿಂಗ್ ಬಟನ್ನ ಆನ್ ಇಟ್ಟಿರಬೇಕು.
ಈ ಡಸ್ಟ್ ಏನು ಸೆಲ್ಫ್ ಎಂಪ್ಟಿಯಿಂಗ್ ಸ್ಟೇಷನ್ಗೆ ಹೋಗುತ್ತೆ ಅದು ಎಷ್ಟು ಸತಿ ಸ್ವೀಪ್ ಮಾಡಿದ್ಮೇಲೆ ಹೋಗಬೇಕು ಅಂತ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಒಂದು ಸಲ ಸ್ವೀಪ್ ಮಾಡಿದ್ಮೇಲೆ ಹೋಗಬೇಕಾ, 2 ಸಲನ, 3 ಸಲನ, 4 ಸಲನ ಅಂತ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಇದನ್ನು ನೀವು ಅಲೆಕ್ಸಾ ಕೂಡ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಹಾಗೆ ಗೂಗಲ್ ಅಸಿಸ್ಟೆಂಟ್ಗೂ ಕೂಡ ಕನೆಕ್ಟ್ ಮಾಡಿಕೊಂಡು ಸ್ಮಾರ್ಟ್ ವೇಯಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಇನ್ನು ಇದರ ಕ್ಲೀನಿಂಗ್ ಮತ್ತು ಮೇಂಟೆನೆನ್ಸಿಗೆ ಬರೋದಾದರೆ ಇದರ ಮಾಪ್ ಪ್ಯಾಡ್ನ ನೀವು ಈಸಿಯಾಗಿ ರಿಮೂವ್ ಮಾಡಿಬಿಟ್ಟು ಮೈಲ್ಡ್ ಡಿಟರ್ಜೆಂಟ್ ಅಥವಾ ಶ್ಯಾಂಪೂನ ಯೂಸ್ ಮಾಡಿಬಿಟ್ಟು ವಾಶ್ ಮಾಡಿ ನಾರ್ಮಲಾಗಿ ನಾವು ಏರ್ ಡ್ರೈ ಮಾಡ್ತೀವಲ್ಲ ಆ ರೀತಿ ಡ್ರೈ ಮಾಡ್ಬೋದು. ಇದರ ಮೇನ್ ಬ್ರಷ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು. ಅದರಲ್ಲಿ ಸಿಕ್ಕಾಕೊಂಡಿರುವಂಥ ಕೂದಲು ಅಥವಾ ಡಸ್ಟ್ ಪಾರ್ಟಿಕಲ್ಸ್ನ ಈ ಕ್ಲೀನಿಂಗ್ ಟೂಲ್ನ ಯೂಸ್ ಮಾಡಿ ಕೂದಲನ್ನು ತೆಗಿಬೋದು. ಹಾಗೆ ಬ್ರಷ್ನ ಯೂಸ್ ಮಾಡಿ ಬ್ರಷ್ನು ಕೂಡ ಕ್ಲೀನ್ ಮಾಡ್ಬೋದು. ಡಸ್ಟ್ ಪ್ಯಾನ್ನು ಕೂಡ ಇದೇ ಬ್ರಷ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎಷ್ಟು ಫಾಸ್ಟಾಗಿ ಕ್ಲೀನ್ ಆಯಿತು ಅಂತ. ಈಗ ಈ ಸೈಡ್ ಬ್ರಷಸ್ ಏನಿದೆ ಇದನ್ನು ಹಾಗೇನೂ ಕೂಡ ಕ್ಲೀನ್ ಮಾಡ್ಬೋದು, ಇಲ್ಲಾಂದರೆ ರಿಮೂವ್ ಮಾಡಿ ಇದಕ್ಕೆ ಸುತ್ತಕೊಂಡಿರುವಂಥ ಕೂದಲು ಎಲ್ಲ ತೆಗೆದು ವಾಪಸ್ ಇನ್ಸ್ಟಾಲ್ ಮಾಡಿದ್ರೆ ಆಯಿತು. ಇನ್ನು ಈ ಕೊಲಿಷನ್ ಸೆನ್ಸರ್ಸು ಮತ್ತು ಆ್ಯಂಟಿ ಡ್ರಾಪ್ ಸೆನ್ಸರ್ಸ್ ಏನಿದೆ ಅದನ್ನು ಮತ್ತು ಮೇಲ್ಗಡೆ ಇರೋವಂಥ ಕ್ಯಾಮ್ರಾನ ಎಲ್ಲ ಒಂದು ಮೈಕ್ರೋ ಫೈಬರ್ ಕ್ಲಾತ್ ಅಥವಾ ಟಿಶ್ಯೂ ಪೇಪರಿಂದ ಒರೆಸ್ಬೋದು. ಇದರಲ್ಲಿ ಕಲೆಕ್ಟ್ ಆಗಿರೋವಂಥ ಡಸ್ಟ್ ಬ್ಯಾಗ್ ಏನಿದೆ ಇದು ಫುಲ್ ಆದ ತಕ್ಷಣ ಡಸ್ಟನ್ನೆಲ್ಲ ರಿಮೂವ್ ಮಾಡಿ ಮತ್ತೆ ವಾಪಸ್ ಇನ್ಸ್ಟಾಲ್ ಮಾಡ್ಬೋದು. ಸ್ಪೇರ್ ಡಸ್ಟ್ ಬ್ಯಾಗ್ ಕೂಡ ಕೊಟ್ಟಿರ್ತಾರೆ ಒಂದು. ಪ್ರಿಕಾಷನ್ಸ್ ಬಗ್ಗೆ ಹೇಳಕ್ಕೆ ಬಂದರೆ ಇದಕ್ಕೆ ನೀವು 2 ಪ್ರಿಕಾಷನ್ಸ್ ತಗೊಳ್ಳೇಬೇಕು. ಒಂದು, ಇದಕ್ಕೆ ನೀವು ಯಾವುದು ಫ್ಲೋರ್ ಕ್ಲೀನಿಂಗ್ ಲಿಕ್ವಿಡ್ನ ಹಾಕಂಗಿಲ್ಲ. ಹಾಗೆಯೇ ನೀವು ಟ್ಯಾಪ್ ವಾಟರ್ನ ಇದರಲ್ಲಿ ಯಾವತ್ತೂ ಯೂಸ್ ಮಾಡಬಾರ್ದು, ಫಿಲ್ಟರ್ಡ್ ವಾಟರ್ನೇ ಯೂಸ್ ಮಾಡಬೇಕು. ಯಾಕೆ ಅಂತ ಅಂದರೆ ಟ್ಯಾಪ್ ವಾಟರ್ನ ಲಾಂಗ್ ಟರ್ಮ್ ಯೂಸ್ ಮಾಡ್ತಾ ಇದರಲ್ಲಿ ಸಾಲ್ಟ್ ಡೆಪಾಸಿಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಡ್ರಿಂಕಿಂಗ್ ವಾಟರ್ನೇ ಯೂಸ್ ಮಾಡಬೇಕಾಗುತ್ತೆ. ಕನ್ಕ್ಲೂಷನಿಗೆ ಬರೋದಾದರೆ ಇದರ ಕಸ್ಟಮೈಸೇಷನ್ ಏನಿದೆ ಅದು ನನಗೆ ತುಂಬ ಇಷ್ಟ ಆಗಿದ್ದು. ಹೇಗೆ ಅಂದರೆ ನಾವು ನಮ್ಮ ಹೌಸ್ ಹೆಲ್ಪಿಗೆ ಹೇಗೆ ಹೇಳ್ತೀವೋ ಫಸ್ಟು ಇವತ್ತು ಬೇರೆ ರೂಮ್ ಮಾಡ್ಕೊಳ್ಳಿ, ಕಿಚನ್ ಲಾಸ್ಟಿಗೆ ಮಾಡ್ಕೊಳ್ಳಿ ಅಂತ ಹೇಳೋದಾಗಲಿ, ಅಥವಾ ಒಂದು ಮಗು ರೂಮಲ್ಲಿ ಮಲಗಿದ್ದಾನೆ ಮಗು ರೂಮ್ನ ಲಾಸ್ಟಿಗೆ ಮಾಡ್ಕೊಳ್ಳಿ ಅಂತ ಹೇಗೆ ಹೇಳ್ತೀವೋ ಅದೇ ರೀತಿ ನಾವು ಇದರಲ್ಲಿ ಸೀಕ್ವೆನ್ಸ್ ಸೆಟ್ ಮಾಡೋದ್ರ ಮೂಲಕ ರೋಬೋಗೆ ಇನ್ಸ್ಟ್ರಕ್ಟ್ ಮಾಡ್ಬೋದು. ಸೊ ಫೈನಲ್ ಆಗಿ ಈಗ ನಾನು ಹೌಸ್ ಹೆಲ್ಪ್ನ ರೋಬೋ ವ್ಯಾಕ್ಯೂಮ್ ಕ್ಲೀನರ್ ರೀಪ್ಲೇಸ್ ಮಾಡ್ಬೋದೋ ಇಲ್ವೋ ಅಂತ ಹೇಳ್ತಾ ಇದ್ದೀನಿ. ದಿ ಆನ್ಸರ್ ಈಸ್ ಎಸ್. ರೋಬೋ ವ್ಯಾಕ್ಯೂಮ್ ಕ್ಲೀನರು ಹೌಸ್ ಹೆಲ್ಪ್ನ 95%ವರೆಗೂ ರೀಪ್ಲೇಸ್ ಮಾಡ್ಬೋದು. 100% ಯಾಕೆ ಇಲ್ಲ ಅಂತ ಅಂದರೆ ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಹೈಟ್ 9.3 ಸೆಂಟಿಮೀಟರ್ಸ್ ಅಷ್ಟಿರುತ್ತೆ. ಅದಕ್ಕಿಂತ ಕಡಿಮೆ ಹೈಟ್ ಇರೋವಂಥ ಫರ್ನಿಚರ್ ಏನಿರುತ್ತೆ ಕೆಳಗಡೆ, ಅದ್ರ ಕೆಳಗಡೆ ಈ ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಹೋಗಲ್ಲ. ಅದ್ರ ಕೆಳಗೆ ತೆಳ್ಳಗಿರೋವಂಥ ಪರ್ಕೆಗಳಿಂದ ಕಸ ಗುಡಿಸ್ಕೋಬೋದು. ಇನ್ನೆಲ್ಲ ಅಡ್ವಾಂಟೇಜಸ್ಸೇ ಜಾಸ್ತಿ. ಯಾಕೆ ಅಂತ ಅಂದರೆ ನಾವು ಹೌಸ್ ಹೆಲ್ಪಿಗೆ ಏನಾದರೂ ಈ ರೂಮ್ ತುಂಬ ಗಲೀಜಾಗಿದೆ 2 ಸಲ ನೆಲ ಒರೆಸ್ಕೊ 2 ಸಲ ಕಸ ಗುಡಿಸ್ಕೊ ಅಂತ ಹೇಳಿದ್ರೆ ಅವರು ಮಾಡೋಕ್ಕೆ ರೆಡಿ ಇರೋದಿಲ್ಲ. ಇದಕ್ಕಿದಂಗೆ ರಜಾ ಹಾಕೋದು, ಇದಕ್ಕಿದಂಗೆ ಲೇಟಾಗಿ ಬರೋದು, ಅದನ್ನೆಲ್ಲ ಕಂಪೇರ್ ಮಾಡಿದ್ರೆ ನಾವು ರೋಬೋ ಕ್ಲೀನರ್ಗೆ ಎಷ್ಟು ಸತಿ ಬೇಕಾದರೂ ಇನ್ಸ್ಟ್ರಕ್ಟ್ ಮಾಡ್ಬೋದು. ನಾನು ಯೂಶ್ವಲಿ ಬೆಳಗ್ಗೆ 6 ಗಂಟೆಗೆ ಒಂದು ಅಲಾಮು, ಸಂಜೆ 5 ಗಂಟೆಗೆ ಒಂದು ಅಲಾಮ್ ಇಟ್ಬಿಟ್ಟಿರ್ತೀನಿ. ಅದರಲ್ಲಿ ಟೈಮರ್ ಸೆಟ್ ಮಾಡಿ ಇಟ್ಬಿಟ್ಟಿರ್ತೀನಿ. ದಿನಕ್ಕೆ 2 ಸತಿ ಅದು ಕಸ ಗುಡಿಸಿ ನೆಲ ಒರೆಸ್ಕೊಳ್ಳುತ್ತೆ. ಅದೇ ನಾವು ಹೌಸ್ ಹೆಲ್ಪಿಗೆ ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ ಮಾಡಿ ಅಂದರೆ ಮಾಡ್ತಾರ ಇಲ್ಲ. ಇನ್ಫ್ಯಾಕ್ಟ್ ನೀವು ರೋಬೋ ವ್ಯಾಕ್ಯೂಮ್ ಕ್ಲೀನರ್ನ 100% ಚಾರ್ಜ್ ಮಾಡಿ ಇಟ್ಕೊಂಡ್ರೆ ಎಲೆಕ್ಟ್ರಿಸಿಟಿ ಇಲ್ಲ ಅಂದರೂ ಕೂಡ ಇದು ಕೆಲಸ ಮಾಡುತ್ತೆ. ಸೊ ಇದು ಎಲೆಕ್ಟ್ರಿಸಿಟಿ ಮೇಲೂ ಕೂಡ ಡಿಪೆಂಡೆಂಟ್ ಇಲ್ಲ. ನೀವು ಯಾವುದ್ರ ಮೇಲೂ ಡಿಪೆಂಡ್ ಆಗ್ದಲೇ ಆರಾಮಾಗಿ ಸೋಫಾ ಮೇಲೆ ಕಾಲ ಹಾಕೊಂಡು ಕೂತ್ಕೊಂಡು ನೀವು ಇಡೀ ಮನೆದು ಕಸ ಗುಡಿಸಿ ನೆಲ ಒರೆಸ್ಬೋದು. ಇನ್ನು ಇದನ್ನು ಕ್ಲೀನ್ ಮಾಡೋದಕ್ಕೆ ನನಗೆ ಒಂದು 10 ಮಿನಿಟ್ಸ್ ಸಾಕು ಅಷ್ಟೇ. ಯಾಕಂದರೆ ಇದು ಕ್ಲೀನಿಂಗ್ ಟೂಲ್ಸ್ ಎಲ್ಲ ಇರೋದ್ರಿಂದ ತುಂಬ ಈಸಿಯಾಗಿ ಕ್ಲೀನ್ ಮಾಡಿಬಿಡ್ಬೋದು. ನಿಮ್ಮ ಮನೆ ಡೂಪ್ಲೆಕ್ಸ್ ಮನೆ ಆಗಿದ್ದು ಸ್ಟೇರ್ ಕೇಸ್ ಎಲ್ಲ ಇದ್ದರೆ ಮನೆ ಒಳಗಿಂದ ಮೇಲೆ ಹೋಗೋದಕ್ಕೆ, ಆ ಸ್ಟೇರ್ ಕೇಸ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇದು ಪ್ರತಿ ಸ್ಟೆಪ್ಗೂ ನಾವು ರೋಬೋ ತೆಗೆದು ಕೆಳಗಿಡೋಕ್ಕಾಗೋದಿಲ್ಲ. ಇದರಲ್ಲಿ ಆ್ಯಂಟಿ ಡ್ರಾಪ್ ಸೆನ್ಸರ್ಸ್ ಇರೋದ್ರಿಂದ ಇದು ಒಂದು ಮೆಟ್ಲಿಂದ ಇನ್ನೊಂದು ಮೆಟ್ಲಿಗೆ ಬೀಳೋದು ಇಲ್ಲ. ನಾವು ಯಾವ ಮೆಟ್ಲ ಮೇಲೆ ಇಟ್ಟಿರ್ತೀವೋ ಅದೇ ಮೆಟ್ಲ ಮೇಲೆ ಇರುತ್ತೆ. ಈ ಪ್ರಾಡಕ್ಟಿನ ಎಲ್ಲ ಡೀಟೇಲ್ಸು ಮತ್ತು ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಇನ್ನೂ ಡೀಟೇಲಾಗಿ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಬೋದು. ಹಾಗೆ ಪ್ರೈಸ್ ಕೂಡ ಚೆಕ್ ಮಾಡ್ಬೋದು. ಇವರ ವೆಬ್ಸೈಟಿಂದ ನೀವು ಫ್ರೀ ಲೈವ್ ಡೆಮೋ ಸೆಷನ್ ಕೂಡ ರಿಕ್ವೆಸ್ಟ್ ಮಾಡ್ಬೋದು. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿ ಯು ಆಲ್ ಇನ್ ಮೈ ನೆಕ್ಸ್ಟ್ ವ್ಲಾಗ್. ಟಿಲ್ ದೆನ್ ಟೇಕ್ ಕೇರ್, ಬಾಯ್.